ಗ್ಯಾರಂಟಿ ಫಲಾನುಭವಿಗಳಿಗೆ ಶಾಕ್ ಮೇಲೆ ಶಾಕ್ ಕೊಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಬಟ್ ಸರ್ಕಾರ ಎಲ್ಲ ಫಲಾನುಭವಿಗಳಿಗೆ ನಿಯಮಿತವಾಗಿ ಅಂದ್ರೆ ಪ್ರತಿ ತಿಂಗಳು ಕೂಡ ಏನೇನು ಯೋಜಿತವಾಗಿ ಕೊಡಬೇಕಾಗಿತ್ತು ಆ ಕೊಡುವಂತ ಕೆಲಸವನ್ನ ನಾವು ಮಾಡ್ತೇವೆ, ಮಾಡುವಂತ ಪ್ರಯತ್ನ ಕೂಡ ಮಾಡ್ತೇವೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ಗುಡ್ ನ್ಯೂಸ್ ಕೂಡ ಇದೆ, ಅದ್ರ ಜೊತೆಗೆ ಒಂದು ಸಣ್ಣ ಸಮಾಧಾನದ ಸುದ್ದಿನೂ ಕೂಡ ಇದೆ, ಇದ್ರ ಜೊತೆಗೆ ಬ್ಯಾಡ್ ನ್ಯೂಸ್ ಕೂಡ ಇದೆ. ಏನು ಗೃಹಲಕ್ಷ್ಮಿ ಸಂಬಂಧದಂತೆ ಇಷ್ಟು ಸಂಪೂರ್ಣವಾದಂತ ಮಾಹಿತಿ ಏನು ಅಂದ್ರೆ ಈ ಮೂರು ಪ್ರಮುಖವಾದಂತ ಅಂಶಗಳು ಏನು ಅನ್ನೋದ್ರ ಬಗ್ಗೆ ನಿಮ್ ಮಾಹಿತಿ ತಿಳಬೇಕಾದ್ರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಯಾಕಂದ್ರೆ ರಾಜ್ಯ ಸರ್ಕಾರದ ಬಹಳ ಪ್ರಮುಖವಾದಂತ ಮಹತ್ವಾಕಾಂಕ್ಷಿ ಯೋಜನೆ ಅಂದ್ರೆ ಈ ಐದು ಸ್ಕೀಮ್ ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಮೊದಲನೆಯದು ಗೃಹಲಕ್ಷ್ಮಿ ಸ್ಕೀಮ್. ಯಾಕಂದ್ರೆ ಪ್ರತಿ ತಿಂಗಳು ಕೂಡ ಮನೆಯೊಡತಿಗೆ ಅವರಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಹಣವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ರು. 11 ತಿಂಗಳು ಕಂತಿನ ಹಣವನ್ನು ಕೂಡ ಕೊಟ್ಟರು. ಆದ್ರೆ 12ನೇ ಮತ್ತು 13ನೇ ಕಂತಿನ ಹಣ ಅಂದ್ರೆ ನಿಮಗೆ ಜುಲೈ ಮತ್ತು ಆಗಸ್ಟ್ ತಿಂಗಳ ಹಣ ಕೊಟ್ಟಿಲ್ಲ, ಇದುವರೆಗೂ ಕೂಡ ಕೊಟ್ಟಿಲ್ಲ. ಸೆಪ್ಟೆಂಬರ್ ಇನ್ನೇನ್ ಮುಗಿತು, ಇನ್ನು 3 ತಿಂಗಳಾಗಿದೆ, 3 ತಿಂಗಳ ಕಂತಿನ ಹಣ ಇದುವರೆಗೂ ಕೂಡ ಬಂದಿಲ್ಲ. ಯಾಕೆ ಅಂದ್ರೆ ಆರ್ಥಿಕ ಇಲಾಖೆ ಇನ್ನು ಅನುದಾನ ಬಿಡುಗಡೆ ಮಾಡಿಲ್ಲ. ಹಾಗಾದ್ರೆ ಯಾವಾಗ ರಿಲೀಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ನಾನು ಈಗಾಗಲೇ ನನ್ನ ಸಾಕಷ್ಟು ವಿಡಿಯೋಗಳಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀನಿ ಮತ್ತು ಕೂಡ ಬ್ರೀಫ್ ಮಾಡುವಂತ ಕೆಲಸ ಮಾಡ್ತೀನಿ. ಯಾಕಂದ್ರೆ ಈ ಮೂರು ಪ್ರಮುಖವಾದಂತ ಅಂಶಗಳೇನಿದಾವೆ ಅವು ಕೂಡ ಇದರಲ್ಲಿ ಆಡ್ ಆಗ್ತದೆ. ಒಂದು, ನಿಮಗೆ ಈ ಹಿಂದಿನ ವಿಡಿಯೋದಲ್ಲಿ ಕೊಟ್ಟಂತೆ ನಿಮಗೆ ದಸರೆ ಮುನ್ನ ಅಂದ್ರೆ ದಸರಾ ಹಬ್ಬದ ಮುಂಚಿತವಾಗಿ 1 ತಿಂಗಳ ಕಂತಿನ ಹಣ ಬರುತ್ತೆ. ಯಾಕಂದ್ರೆ ಸಚಿವರು ಹೇಳಿದ್ದೇನಂದ್ರೆ 2 ತಿಂಗಳ ಕಂತಿನ ಹಣ ಒಟ್ಟಿಗೆ ಬರುತ್ತಂತೆ. ಒಟ್ಟಿಗೆ ಬರೋಕ್ ಸಾಧ್ಯನೇ ಇಲ್ಲ, ಯಾಕಂದ್ರೆ ಆ ಪ್ರಕ್ರಿಯೆ ಒಟ್ಟಿಗೆ ಕೊಡ್ಲಿಕ್ಕೆ ಬರೋದಿಲ್ಲ DBT ಮೂಲಕ. ಇದು ಬಹಳ ಸ್ಪಷ್ಟವಾಗಿ ಗೊತ್ತಿರುವಂತಹ ಮಾಹಿತಿ. ಸೊ ಈ ಹಿನ್ನೆಲೆಯಲ್ಲಿ ನಾವು ಕೊಡ್ತಿರುವಂತ ಮಾಹಿತಿ ಏನಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಕೊಟ್ಟಂತ ಮಾಹಿತಿ ಏನಿದೆ, ಅಲ್ಲಿಯ ಅಧಿಕಾರಿಗಳ ಮೂಲ ಕೊಟ್ಟಂತ ಮಾಹಿತಿ ಏನಿದೆ ಅದನ್ನ ನಿಮಗೆ ಕೊಡ್ತಾ ಇರೋದು. ದಸರಾ ಹಬ್ಬದ ಮುಂಚಿತವಾಗಿ 1 ಕಂತಿನ ಹಣ ಬರುತ್ತೆ, ಅದು ನಿಮಗೆ ಜುಲೈ ತಿಂಗಳ ಕಂತಿನ ಹಣ. ಹಾಗಾದ್ರೆ ಆಗಸ್ಟ್ ತಿಂಗಳ ಕಂತಿನ ಹಣ ಯಾವಾಗ ಬರುತ್ತೆ ಅಂದ್ರೆ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಬರಬಹುದು ಅಂತ ಇದೆ. ಯಾಕಂದ್ರೆ ಈಗೆಲ್ಲ ಹೇಗಂದ್ರೆ ಈ ಹಿಂದೆ ವರಮಹಾಲಕ್ಷ್ಮಿ ಹಬ್ಬದ ಸಂದರ್ಭದಲ್ಲಿ ಜೂನ್ ತಿಂಗಳ ಹಣವನ್ನ DBT ಮೂಲಕ ಕೊಡುವಂತ ಕೆಲಸವನ್ನ ಮಾಡ್ತು ಸರ್ಕಾರ. ಈಗ ಹಬ್ಬಗಳಿಗೆ ಕಂತಿನ ಹಣವನ್ನ ರಿಲೀಸ್ ಮಾಡ್ಲಿಕ್ಕೆ ಯೋಚನೆ ಮಾಡ್ತಿದೀಯಾ ಅನ್ನುವಂತ ಚಿಂತನೆ ಕೂಡ ಬರ್ತಾ ಇದೆ, ಮತ್ತೆ ಈ ಬಗ್ಗೆ ಚರ್ಚೆನೂ ಕೂಡ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಈಗ ಹೇಳೋದಾದ್ರೆ ಈಗ ಸದ್ಯ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಜುಲೈ ತಿಂಗಳ ಹಣ ದಸರಾ ಹಬ್ಬದ ಮುಂಚಿತವಾಗಿ ಬರುತ್ತೆ, ಅಂದ್ರೆ ಆಯುಧ ಪೂಜೆ ಸಂದರ್ಭದಲ್ಲಿ ಬರುತ್ತೆ. ಇನ್ನು ನಿಮಗೆ ಆಗಸ್ಟ್ ತಿಂಗಳ ಹಣ ದೀಪಾವಳಿಯ ಮುಂಚಿತವಾಗಿ ಅಂದ್ರೆ ಮುಂದಿನ ತಿಂಗಳ ಅಂತ್ಯದ ವೇಳೆಗೆ ಬರುತ್ತೆ. ಹಾಗಾದ್ರೆ ಸೆಪ್ಟೆಂಬರ್ ತಿಂಗಳ ಹಣ ಇನ್ಯಾವಾಗ ಬರುತ್ತೆ ಅಂದ್ರೆ, ಯಾಕಂದ್ರೆ ಪ್ರತಿ ತಿಂಗಳು ಕಂತು ಕಂತಿನ ಮೂಲಕ ಹಣವನ್ನ ರಿಲೀಸ್ ಮಾಡ್ತಾ ಇರೋದು ಆರ್ಥಿಕ ಇಲಾಖೆ ಅಂದ್ರೆ ಹಣಕಾಸು ಇಲಾಖೆ. ಮೊದಲಾಗಿದ್ರೆ 3 ತಿಂಗಳು ಮುಂಚಿತವಾಗಿ ಹಣ ಕೊಡ್ತಾ ಇದ್ರು, ಅದರಿಂದಾಗಿ ಯಾವುದೇ ರೀತಿ ತೊಂದರೆ ಆಗ್ತಾ ಇದ್ದಿಲ್ಲ. 1 ತಿಂಗಳಾದ 15 ದಿನಕ್ಕೆ ಎಲ್ಲ ಬರ್ತಾ ಇತ್ತು. ಬಟ್ ಈಗ ಆ ರೀತಿ ಇಲ್ಲ, ಮತ್ತು 3 ತಿಂಗಳಾದ್ರೂ ಕೂಡ ಹಣ ರಿಲೀಸ್ ಆಗಿಲ್ಲ ಅಂದ್ರೆ ಸರ್ಕಾರದಲ್ಲಿ ಹಣ ಇದೆಯಲ್ಲ ಅನ್ನೋದ್ರ ಬಗ್ಗೆ ವಿರೋಧ ಪಕ್ಷಗಳು ಏನೇನು ಹೇಳ್ತಾ ಇದ್ವು ಅದು ಸತ್ಯನಾ ಅನ್ನುವಂತ ಚರ್ಚೆನೂ ಕೂಡ ಉದ್ಭವ ಆಗ್ತಾ ಇದೆ. ಇಲ್ಲಿ ನಾನು ಹೇಳಲಿಕ್ಕೆ ಹೊರಟಿರುವಂತ ಇದು ನಿಮಗೆ ಗುಡ್ ನ್ಯೂಸ್ ಅಂತಾನೆ ಅನ್ಕೋಬಹುದು. ಇನ್ನು ಒಂದು ಸಮಾಧಾನದ ಸುದ್ದಿ ಅಂತಂದ್ರೆ, ಯಾಕಂದ್ರೆ ರಾಜ್ಯದಲ್ಲಿ 1,28,00,000 ಜನ ಅರ್ಜಿ ಹಾಕಿದ್ರು ಏನು ಗೃಹಲಕ್ಷ್ಮಿ ಸ್ಕೀಮ್ ನಲ್ಲಿ. ಇದರಲ್ಲಿ ಈಗ ಫಲಾನುಭವಿಗಳಿಗೆ ಎಷ್ಟು ಜನರಿಗೆ ಕೊಡ್ತಾ ಇದ್ದಾರೆ ಅಂದ್ರೆ 1,21,00,000 ಜನ ಯಾರು ಫಲಾನುಭವಿಗಳಿದ್ದಾರೆ ಮನೆಯೊಡೆತಿಯರಿದ್ದಾರೆ ಅವರಿಗೆ ಪ್ರತಿ ತಿಂಗಳು 2,000 ಹಣ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ 2,00,000, ನಾನು ಕಳೆದ ತಿಂಗಳು ಅಪ್ಡೇಟ್ ಮಾಹಿತಿಯನ್ನು ಕೊಟ್ಟಿದ್ದೆ, 2,00,000ದಷ್ಟು ನಿಮಗೆ ಆಲ್ಮೋಸ್ಟ್ ಅಂದ್ರೆ 1,78,000 ಕೂಡ ಇವರೆಲ್ಲ IT ತೆರಿಗೆ ಪಾವತಿದಾರರು ಅನ್ನೋ ಕಾರಣಕ್ಕಾಗಿ ಅವರನ್ನ ಪಟ್ಟಿಯಿಂದ ಹೊರಗಿಡುವಂತ ಕೆಲಸವನ್ನು ಮಾಡಿದ್ದಾರೆ. ಇನ್ ಮುಂದೆ ಅವರಿಗೆ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ ಅನ್ನೋ ಮಾಹಿತಿಯನ್ನ ಕೂಡ ಕೊಟ್ಟಿದ್ದೆ. ಸೊ ಅದನ್ನ ಆ ಕೆಲಸವನ್ನು ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಡಿದೆ. ಅದನ್ನ ಆ ಪ್ರೋಸೆಸ್ ಏನಿದೆ ಅದು ಕಂಟಿನ್ಯೂ ಆಗಿ ಮುಂದುವರಿಯುತ್ತೆ. ಇಲ್ಲಿ ಹೇಳಲಿಕ್ಕೆ ಹೊರಟಿರುವಂತ ವಿಚಾರ ಮತ್ತಿನ್ನೊಂದು ಏನಂದ್ರೆ, ತಾಂತ್ರಿಕ ಕಾರಣಕ್ಕಾಗಿ ಬಹಳಷ್ಟು ಜನರಿಗೆ ನಮಗೆ ಇದುವರೆಗೂ ಕೂಡ ನಾವು ಅಪ್ಲೈ ಮಾಡಿದೀವಿ, ಆರಂಭದಲ್ಲಿ ಅಪ್ಲೈ ಮಾಡಿದೀವಿ ಅಥವಾ ಮಧ್ಯದಲ್ಲಿ ಅಂದ್ರೆ 1-6 ತಿಂಗಳಾದ್ಮೇಲೆ ನಾವು ಅಪ್ಲೈ ಮಾಡಿದ್ವಿ, ರೀಸೆಂಟ್ ಆಗಿ 1-3 ತಿಂಗಳಿಂದ ಕೂಡ ನಾವು ಅಪ್ಲೈ ಮಾಡಿದೀವಿ ಆದ್ರೆ ನಮಗೆ ಇದುವರೆಗೂ ಕೂಡ ಹಣ ಬಂದಿಲ್ಲ ಅಂತ ಹೇಳಿ ಕೇಳುವರ ಸಂಖ್ಯೆ ಈಗಲೂ ಕೂಡ ಇದೆ. ಎಷ್ಟು ಜನ ಆ ರೀತಿ ತಾಂತ್ರಿಕ ಸಮಸ್ಯೆಯಿಂದ ಫಲಾನುಭವಿ ಆಗಿದ್ರು ಕೂಡ ಅವರಿಗೆ ಹಣ ವರ್ಗಾವಣೆ ಆಗ್ತಾ ಇಲ್ಲ ಅಂತಂದ್ರೆ ಎಷ್ಟು ಜನ ಇದ್ದಾರೆ ಅಂತ ನಿಮಗೆ ನೋಡ್ತಾ ಹೋದ್ರೆ 1,82,000 ಜನ ಇದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ ಆಲ್ಮೋಸ್ಟ್ ನಿಯರ್ 2,00,000 ಯಾರು ಗೃಹಿಣಿಯರಿದ್ದಾರೆ ಅಂದ್ರೆ ಮನೆಯೊಡೆತಿಯರಿದ್ದಾರೆ, ಇವರು ಫಲಾನುಭವಿ ಆಗ್ಲಿಕ್ಕೆ ಅರ್ಹರಾಗಿದ್ರು ಕೂಡ ತಾಂತ್ರಿಕ ಕಾರಣಕ್ಕಾಗಿ ಇವರನ್ನ
ಪಟ್ಟಿಯಿಂದ ಹೊರಗಿಡುವಂತ ಕೆಲಸ ಅನಿವಾರ್ಯವಾಗಿ ಆಗಿದೆ. ಇದರಲ್ಲಿ ಒಂದು ಅರ್ಧದಷ್ಟು ಜನರಿಗೆ ಬ್ಯಾಂಕ್ಗಳಿಗೆ ಹಣ ವರ್ಗಾವಣೆ ಆಗಿದೆ, ಆದ್ರೆ ಬ್ಯಾಂಕ್ ಅಲ್ಲಿ ಫಲಾನುಭವಿ ಕೊಡ್ಲಿಕ್ಕೆ ತೊಂದರೆ ಆಗ್ತಾ ಇರೋದು ತಾಂತ್ರಿಕ ಕಾರಣ. ಏನೇನ ಆ ತಾಂತ್ರಿಕ ಕಾರಣ ಅಂತಂದ್ರೆ, ಒಂದನೇದು ಬಹಳ ಪ್ರಮುಖವಾಗಿ eKYC ಅಂತ ಹೇಳಿ ನಿಮ್ಮ ಮಾಹಿತಿಯನ್ನ ಅಪ್ಡೇಟ್ ಮಾಡಬೇಕಾಗತ್ತೆ ಬ್ಯಾಂಕ್ ಅಲ್ಲಿ. ನೀವು ಎಲ್ಲಿ ಯಾವ ಬ್ಯಾಂಕ್ನ ಮಾಹಿತಿಯನ್ನ ಕೊಟ್ಟಿರ್ತೀರಿ ಅಂದ್ರೆ ಗೃಹಲಕ್ಷ್ಮಿಗೆ ಯಾವ್ದಾದ್ರು ಒಂದು ಬ್ಯಾಂಕ್ ಕೊಟ್ಟಿರ್ತೀರಲ್ವಾ, ಬ್ಯಾಂಕ್ ನಿಮ್ಮ ಅದು SB ಖಾತೆ ಏನಿದೆ, ಸೇವಿಂಗ್ ಬ್ಯಾಂಕ್ ಖಾತೆ ಏನಿದೆ ಅದು ಆಕ್ಟಿವ್ ಇದೆಯಾ, ನೀವು KYC ಮಾಡಿದೀರಾ ಅಂದ್ರೆ ನಿಮ್ಮ ವಿಳಾಸ ಇರ್ಬೋದು, ನಿಮ್ಮ ಹೆಸರು ಇರ್ಬೋದು, ನಿಮ್ಮ ತಂದೆ ತಾಯಿ ಹೆಸರು ಇರ್ಬೋದು, ನಿಮ್ಮ ಗಂಡನ ಹೆಸರು ಇರ್ಬೋದು ಅಥವಾ ನಿಮ್ಮ ಹೆಂಡತಿ ಹೆಸರು ಇರ್ಬೋದು, ಸರಿಯಾಗಿ ಮಾಹಿತಿ ಅಪ್ಡೇಟ್ ಆಗಿದೆಯಾ, ಆ ಅಪ್ಡೇಟ್ ಆದಂತ ಮಾಹಿತಿಯನ್ನು ಕೊಟ್ಟರೆ ಮಾತ್ರ. ಅಥವಾ ನೀವು ಬ್ಯಾಂಕ್ನ ಲೇವಾದೇವಿನೇ ಮಾಡದೆ 2 ವರ್ಷ 3 ವರ್ಷ ಆಗಿತ್ತು, ನೀವು ಏನು ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಅನ್ನೋದಾದ್ರೆ ಅಪ್ಡೇಟ್ ಮಾಡುವಂತ ಕೆಲಸ ಮಾಡ್ಬೇಕು. ಅಥವಾ ಔಟ್ಡೇಟ್ ಹಾಕಿರುವಂತ ಮೊಬೈಲ್ ನಂಬರ್ ಏನಾದರೂ ಕೊಟ್ಟಿದ್ರೆ ಅದನ್ನ ಅಪ್ಡೇಟ್ ಮಾಡುವಂತ ಕೆಲಸವನ್ನ ಮಾಡಬೇಕು. ಆಗಾದಾಗ ಮಾತ್ರ ನಿಮಗೆ DBT ಹಣ ನಿಮ್ಮ ಖಾತೆಗೆ ಬರಲಿಕ್ಕೆ ಅವಕಾಶ ಇರುತ್ತೆ. ಸೊ ಇದು ಮೊದಲನೇದು. ಈ ರೀತಿಯಾದಂತ ಕೆಲಸ ಬಹಳ ಜನ ಆಗ್ತಾ ಇರೋದು. ಇದರಲ್ಲಿ 70,000ಕ್ಕೂ ಹೆಚ್ಚು ಜನ ಈ ರೀತಿ eKYC ಮಾಡಿಸದೇ ಇರೋ ಕಾರಣಕ್ಕಾಗಿ ಅವರಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಹಣ ಏನ್ ಬರಬೇಕಾಗಿತ್ತು ಬರ್ತಾ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿರುವಂತ ವಿಚಾರ. ಇನ್ನು ಎರಡನೇದು ಆಧಾರ್ ಮತ್ತು ಪಾನ್ ಲಿಂಕ್ ಮಾಡದೇ ಇರೋದು. ಆಧಾರ್ ಜೋಡಣೆ ಮತ್ತು ಪಾನ್ ಕಾರ್ಡ್ನ ಜೋಡಣೆ ಮಾಡದೇ ಇರೋ ಕಾರಣಕ್ಕಾಗಿ ಕೂಡ ಲಿಂಕ್ ಮಾಡದೇ ಇರೋರು ಯಾರಿದಾರಲ್ಲ ಅವ್ರಿಗೂ ಕೂಡ ಇದುವರೆಗೂ ಹಣ ವರ್ಗಾವಣೆ ಆಗಿಲ್ಲ. 1,000 ದಂಡ ಸಹಿತನು ಕೂಡ ಮೊದಲು ಸಾಕಷ್ಟು ಗಡುವನ್ನ ಕೊಡ್ತು, ಅದಾದ್ಮೇಲೆ 1,000 ದಂಡ ಕಟ್ಟಿ ಲಿಂಕ್ ಮಾಡಲೇಬೇಕು ಅಂತೇಳಿ ಸೂಚನೆ ಕೊಡ್ತು. ಅದಾದ್ಮೇಲೆ ಈಗ 1,000 ಕೊಟ್ಟು ಜೋಡಣೆ ಮಾಡಿದ್ದಾರೆ, ಆಧಾರ್ ಮತ್ತು ಪಾನ್ ಲಿಂಕ್ ಮಾಡಿದ್ದಾರೆ. ಆದ್ರೆ ಈಗ ಅವ್ರಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಏನಂದ್ರೆ ಅವರು IT ತೆರಿಗೆ ಪಾವತಿದಾರರು ಅಂತೇಳಿ ಅವ್ರನ್ನು ಕೂಡ ಪಟ್ಟಿಯಲ್ಲಿ ಆಡ್ ಮಾಡಿ ಅವ್ರಿಗೂ ಈಗ BPL ಕಾರ್ಡ್ ಸಿಗದಿರೋ ಪರಿಸ್ಥಿತಿ ಬಂದಿದೆ. ಎರಡನೇದು ಇನ್ನು ಗೃಹಲಕ್ಷ್ಮಿ ಸ್ಕೀಮ್ ಅಂತೂ ಮೊದಲೇ ಹಣ ಬರ್ತಾ ಇದ್ದಿಲ್ಲ. ಹೋಗ್ಲಿ, BPL ಕಾರ್ಡ್ ಆದ್ರೂ ಇತ್ತು, ನಾವು ಅಕ್ಕಿ ಆದ್ರೂ ತೆಗೆದುಕೊಳ್ತಾ ಇದ್ವಿ, DBT ಹಣದ ಮೂಲಕ ಹಣದ್ರೂ ತಗೋತಾ ಇದ್ವಿ 5 KG ಅಕ್ಕಿ ಅಂತೇಳಿ, ಅದು ಕೂಡ ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನೂ ಒಂದು NCPI ಮ್ಯಾಪಿಂಗ್ ಗೊಂದಲ ಕೂಡ ಆಗಿದೆ. ಈ ರೀತಿಯಾಗಿ ಈ ಮೂರು ಪ್ರಮುಖವಾದಂತಹ ಕಾರಣಗಳೇನಿದೆ ಅಂದ್ರೆ ತಾಂತ್ರಿಕ ಕಾರಣದಿಂದ ಯಾರ್ಯಾರು ಅರ್ಹ ಫಲಾನುಭವಿ ಆಗಿದ್ರು ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಎಷ್ಟು ಜನ, 1,82,000 ಜನ ಏನಿದಾರಲ್ಲ ಅವರೆಲ್ಲರನ್ನು ಕೂಡ ಈಗ, ಯಾಕಂದ್ರೆ ಬಹಳ ಸೀರಿಯಸ್ ಆಗಿ, ಯಾಕಂದ್ರೆ ಸರ್ಕಾರದ ಯೋಜನೆ ಏನಿದೆ ನಿಜವಾದ ಯಾರು ಅರ್ಹ ಫಲಾನುಭವಿ ಇದ್ದಾರೆ ಅವರಿಗೆ ಹೋಗ್ಬೇಕು ಆ ಗ್ಯಾರಂಟಿ ಸ್ಕೀಮ್ ಅಂತೇಳಿ, ಇದು ಸರ್ಕಾರದ ಉದ್ದೇಶ. ಆ ಕಾರಣಕ್ಕಾಗಿ ಈಗ ಮುಖ್ಯ ಕಾರ್ಯದರ್ಶಿ ರಜನೀಶ್ ಗೋಯಲ್ ಅವರು ಈಗ ಸೂಚನೆಯನ್ನ ಕೊಟ್ಟಿದ್ದಾರೆ. ಮೊನ್ನೆ ಬ್ಯಾಂಕರ್ಗಳ ಸಮಿತಿ ಮುಖ್ಯಸ್ಥರ ಸಮಿತಿಯ ಸಭೆ ಆಯಿತು. ಆ ಸಭೆಯಲ್ಲಿ ಸೂಚನೆಯನ್ನ ಕೊಟ್ಟಿದ್ದಾರೆ, ಗೃಹಲಕ್ಷ್ಮಿ ಸ್ಕೀಮ್ 100% ಇಂಪ್ಲಿಮೆಂಟ್ ಆಗಬೇಕು. ಈ ಕಾರಣಕ್ಕಾಗಿ ಬ್ಯಾಂಕ್ನವರು ನೀವೇ ಈ ಕೆಲಸವನ್ನ ಮಾಡಬೇಕು. ಅದನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಆ ಸಭೆಯಲ್ಲಿ ಈ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. 1,82,000 ಜನ ಇದ್ದಾರೆ ಸರ್, ಇವರೆಲ್ಲ ಮಹಿಳೆಯರು, ಮನೆ ಹೆಂಡತಿಯರು, ಇವರು ಅರ್ಹರು, ಆದ್ರೆ ಅವರಿಗೆ ಹಣ ಹೋಗ್ತಾ ಇಲ್ಲ. ಇದಕ್ಕೆ ಯಾರು ಕಾರಣ ಅಂತಂದ್ರೆ ಈ ಮೂರು ತಾಂತ್ರಿಕ ಕಾರಣಗಳು. ಈ ತಾಂತ್ರಿಕ ಕಾರಣಗಳನ್ನ ಬಗೆಹರಿಸೋರು ಯಾರು? ಬ್ಯಾಂಕ್ನವರೇ ಬಗೆಹರಿಸಬೇಕು, ಮತ್ತು ಸರ್ಕಾರದ ಸಹಕಾರನೂ ಕೂಡ ಇರಬೇಕು. ಸರ್ಕಾರದಿಂದ ಸಹಕಾರ ಕೊಡ್ತೀವಿ, ಬ್ಯಾಂಕ್ನವರು ನೀವು ಈ ಸಮಸ್ಯೆಯನ್ನ ಬಗೆಹರಿಸಿ, ನಮಗೆ ಇಷ್ಟು ಜನ ಫಲಾನುಭವಿಗಳಿಗೆ ಯಾರಿದ್ದಾರೆ ಅರ್ಹ ಫಲಾನುಭವಿ ಇದ್ದಾರೆ ಅವರಿಗೆ ನೀವು ಹಣ ಕೊಡುವಂತ ಕೆಲಸನು ಕೂಡ ಮಾಡಬೇಕು. ಹಣ ನಾವು ರಿಲೀಸ್ ಮಾಡ್ತೀವಿ, ನೀವು ಆ ಪ್ರಕ್ರಿಯೆ ಏನಿದೆ, ಏನ್ ತಾಂತ್ರಿಕ ತೊಂದರೆ ಆಗ್ತಾ ಇದೆ ಅದನ್ನ ಬಗೆಹರಿಸುವಂತ ಕೆಲಸ ಮಾಡಿ ಅಂತೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಇದು ಸಮಾಧಾನದ ಸಂಗತಿ. 2,00,000 ಜನ ಡಿಲೀಟ್ ಮಾಡ್ತಾ ಇದ್ದಾರೆ, ಅವರು IT ಫೈಲ್ ಮಾಡಿದ್ದಾರೆ ಅಂತ ಹೇಳಿ, ಆದ್ರೆ ಈಗ 2,10,000 ಹತ್ರ ಅಂದ್ರೆ 1,82,000 ಜನ ಯಾರು ತಾಂತ್ರಿಕ ಕಾರಣಗಳಿಂದ 11 ಕಂತಿನ ಹಣ ಬಹಳ ಜನ ತಗೊಂಡಿದ್ದಾರೆ. 1,21,00,000 ಜನ ಏನ್ ಮನೆ ಹಿಡ್ತಿರಿದ್ದಾರೆ, ಮಹಿಳೆಯರಿದ್ದಾರೆ, ಅವರು ತಗೋತಾ ಇರೋದು ಪ್ರತಿ ತಿಂಗಳು 2,000 ಹಣ. ಇವರು ಪಾಪ ಮೊದಲೇ ಆರಂಭದಲ್ಲಿ ಅಪ್ಲೈ ಮಾಡಿದವರು ಇದ್ದಾರೆ, ಮಧ್ಯದಲ್ಲಿ ಅಪ್ಲೈ ಮಾಡಿದವರು ಇದ್ದಾರೆ, ಇತ್ತೀಚೆಗೆ ಅಪ್ಲೈ ಮಾಡಿದವರು ಕೂಡ ಇದ್ದಾರೆ, ಅರ್ಹ ಫಲಾನುಭವಿಗಳು. ಆದ್ರೆ ಇವರಿಗೆ ತಾಂತ್ರಿಕ ಕಾರಣಕ್ಕಾಗಿ ಇಲ್ಲಿವರೆಗೂ ಕೂಡ ಹಣ ಸಿಕ್ಕಿದ್ದಿಲ್ಲ. ಇನ್ಮೇಲೆ ಅದನ್ನು ಅವರಿಗೆ ಹಣ ಸಿಗ್ಬೇಕು ಅಂತೇಳಿ ಸರ್ಕಾರ ಮುಂದಾಗ್ತಾ ಇರೋದು ಒಳ್ಳೆ ವಿಚಾರ. ಆದ್ರೆ ವಾಸ್ತವ ನೋಡ್ತಾ ಹೋದ್ರೆ 3 ತಿಂಗಳು ಹಣನೇ ಬಂದಿಲ್ಲ, ಇನ್ಯಾವಾಗ ಬರುತ್ತೆ ಅಂತೇಳಿ 2 ತಿಂಗಳ ಮಾಹಿತಿಯನ್ನ ಕೂಡ ಕೊಟ್ಟಿದ್ದೀನಿ. ಸೆಪ್ಟೆಂಬರ್ ತಿಂಗಳು ಇನ್ಯಾವಾಗ ಬರುತ್ತೆ ಅಂದ್ರೆ ಇನ್ನೂ 2 ತಿಂಗಳು ಕಾಯ್ಬೇಕಾದಂತ ಪರಿಸ್ಥಿತಿ ಸದ್ಯದ ಸಿಚುವೇಶನ್ ನೋಡ್ತಾ ಹೋದ್ರೆ ಗೊತ್ತಾಗತ್ತೆ. ಈ ಬಗ್ಗೆ ಏನಾದರೂ ಸಂಬಂಧಿಸಿದಂತೆ ಏನಾದರೂ ನಿಮ್ ಪ್ರಶ್ನೆಗಳಿದ್ರೆ ಖಂಡಿತವಾಗ ಕೂಡ ಕಾಮೆಂಟ್ ಅಲ್ಲಿ ಹಾಕಿ
ಅದನ್ನ ನಾನು ನೋಡಿಕೊಂಡು ಮತ್ತೊಂದು ವಿಡಿಯೋದಲ್ಲಿ ಉತ್ತರ ಕೊಡುವಂತ ಕೆಲಸವನ್ನ ಮಾಡ್ತೇನೆ. ಸೊ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಕ್ಯಾಮರಾ ಪರ್ಸನ್ ನೂರ್ ಅಹಮದ್ ಜೊತೆ ಶರಣು ಹಂಪಿ, ನ್ಯೂಸ್ 18.